ಚಕ್ರವರ್ತಿ ಈ ಸರ್ಪರಾಜ
ನನ್ನ ಗುಡಿಲ ಸಾರಿಕೆ ಬಲಿ ಅಂತದ ನನ್ನ ಪ್ರಾಣಿಗಳಿಲ್ಲ ಈ ಜಗದಲ್ಲೇ. ಗಂಡುಗಳಿಗಳ ಗಂಡ ಉಂಡ ಪುರುಷರಿಗೆ ನಾನೇ ಮಿಂಡ. ಅಷ್ಟ ದಿಕ್ಕುಗಳಲ್ಲಿ ಅಷ್ಟ ದಿಕ್ಕುಗಳಲ್ಲಿ ಆರ್ಭಟ ಅಲೆಯನ್ನು ಎಬ್ಬಿಸುವ ಯಮ ಧರ್ಮರಾಜ ಈ ರೊಚ್ಚಿಗೆ ಸೇರಿದ ಸರ್ಪರಾಜ. ಹುಟ್ಟುವ ಗಡ ಸರ್ಪನ ಕೈಯಿಂದ ಒಪ್ಪಿಸಿಕೊಳ್ಳಲಾರ ದಂತುಗಳಿಲ್ಲ ಈ ಸಮಾಜದಲ್ಲಿ. ಗುಡಿ ನಾಗರಿಕ ಅಲ್ಲಲ್ಲಿ ಮಾತ್ರ ವಿಷ ಹಾಕರೆ ಹಾಕರೆ ಈ ಗಡ ಸರ್ಪನಿಗೆ ದೇಹದ ನರ ನಾಡಿಗಳಲ್ಲಿ ಬರೀ ಕರ್ಕೋಟಕ ವಿಷವೇ ತುಂಬಿ ಹರಿದಾಡುತ್ತದೆ. ಇವನ ವಿಷದ ಗಾಳಿ ಸೋಕಿದರೆ ಸಾಕು, ಇವನ ವಿಷದ ಗಾಳಿ ಸೋಕಿದರೆ ಸಾಕು, ನರಕದ ಬಾಗಿಲು ತೆಗೆದಂತೆ ಸರಿ. ಭಗವದ್ಗೀತೆ ಶ್ರೀಕೃಷ್ಣನದ ರಾಮಾಯಣ ವಾಲ್ಮೀಕಿದ ಈ ರಕ್ತ ಸಮಾಜ ಈ ಸ್ವಲ್ಪ ರಾಜ್ಯದ ಈ ನಾಗರಾಜನ ರಾಜವಿ ಭಗವನ್ನು ಕಂಡು ಈ ನಾಗರಾಜನ ರಾಜವಿ ಭಗವನ್ನು ಕಂಡು ಇಡೀ ನಾಗಲೋಕದ ಸುರ ಸುಂದರ ಇರಲ್ಲ ಇವನ ತೋಳ ಜಕ್ಕೆಯಲ್ಲಿ ಬಂದು ಆಗಲೇ ಬೇಕ. ಈ ಗಂಡುಗಳಿಗೆ ಇದರಾದ ಗಂಡು ಇಲ್ಲ, ಇವನ ಸಮದಾಟ್ಯಕ್ಕೆ ಬಲಿಯಾಗದ ಹೆಣ್ಣು ಇಲ್ಲ. ಈ ಪ್ರಯೋತ್ಸವನ ಬಾಹುಬಂಧ ನಿಲ್ಲಿರಬೇಕಾದ ಗೀತ ಆ ಬಡಬಿಗಾರನ ಶೇಖರಣ ಬಾಹುಬಂಧನದಲ್ಲಿ. ಈ ಪ್ರಯೋತ್ಸವನ ಬಾಹುಬಂಧದಲ್ಲಿ ಇರಬೇಕಾದ ಗೀತ ಅಧಿಪತಿಯಾಗಿ ಮೆರೆಯುತ್ತಿರುವ ಈ ಸರ್ಪ ರಾಜರಿಗೆ ಹವಾಮಾನ ಕಡೆ ಈ ಸರ್ಪರಾಜನವಳ ಮರ್ಮದ ಕುತಂತ್ರದಿಂದ ನಿಮ್ಮ ಪ್ರೇಮದ ಗುಡು ಚಿತ್ರ ಚಿತ್ರವಾಗಲೇ ಬೇಕು. ಅಲ್ಲಿಯವರೆಗೂ ನನಗೆ ನಮ್ಮ ಶಾಂತಿ ಇಲ್ಲ ಕಡ. ಕಾಗದದಲ್ಲಿ ಮೀಗುವ ನಕ್ಷತ್ರ ಕಾಗದದಲ್ಲಿ ಮೀಗುವ ನಕ್ಷತ್ರದಲ್ಲಿ ನೀ ಸಮ್ಮಿಲನ ಸರ್ವನಾಶ ಮಾಡಿದ ಹೋದರೆ ನಾನು ಕೇಳಿದ ಕಾಡಿಗ ಸರ್ಪನೇ ಅಲ್ಲ. ಕಾಕಲ ವೇಸಿನವನಿಗೆ ಅಹೋರಂ ದೈವಾನಿ ನಮ್ಮುಗಳಿಗೆ ಪುಣ್ಯಂ ಇದೇ ನಾ ಧರ್ಮಂ. ಹೇ ಗೀತಾ ಸುತ್ತಲೂ ನೂರು ಹೊರು ಹಳ್ಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವ ಈ ಸ್ವಲ್ಪ ರಾಜರಿಗೆ ಮೋಸ ಮಾಡಲು ಮನಸ್ಸು ಹೋದರೆ ಹೇಗೆ ಬಂತು ನಿನಗೆ? ಆದರೆ ನೀನು ನನ್ನ ಮುತ್ತಿನ ಸಸ್ಯಗಳೇ ಈಗಿನ ಅಪರೂಪದ ಸೌಂದರ್ಯ ನಮ್ಮದೇ ಆ ರಂಬೆ ಊರ್ಬಶಿ ಮೇಲಕ್ಕೆ ಇವತ್ತು ನೋಜಿ ನೀನು ಹೋಗಿ ಕರಿಗೆ ಹೋಗುತ್ತಾರೆ. ಅಂಥ ಸೌಂದರ್ಯ ಮತ್ತ ನೀನು ಕಲ್ಪನ ಅರಮನೆಯ ಕಾಮದರೆ ನೀನು ಆಗಬೇಕು. ಅದನ್ನು ಬಿಟ್ಟು ಹಾ ಬಡ ವಿಕಾರ ಸ್ನೇಹ ಬೆಳೆಸಿ ಪ್ರೀತಿ ಮಾಡಿರಲ್ಲ ನಿನ್ನ ಪಂತಿಗೆ ಏನಾಗಿದೆ? ಹೇ ಶೇಖರ್, ಇಂದು ಆರಂಭವಾದ ನಿಮ್ಮ ಪ್ರೀತಿ ಪ್ರೇಮದ ಸತೈವ ಇನ್ನು ಕೇವಲ ದಿನಗಳಲ್ಲಿ ಒಬ್ಬ ಅಧ್ಯಯನಕ್ಕೆ ಬಂದು ನಿಲ್ಲುತ್ತದೆ ಕಣ.
ಬದುಕಿಚ್ಚೇನಿ, ಗಾಳಿ ನೀರ ನಿದ್ರ ಅನ್ನಮೇ ಕಾದ್ರ ಪಗ ಕೂಡ ಬದುಕಿಸ್ತಂದೆ. ಹೆಂಪಡಿಗನ ಈ ಕೀಮಲ ಪುಟ್ಟನು ಸಂಪಾಲನಿಗನ ಚಂಪಿತ ಸ್ಥಾನ. ಹೇ ಶೇಖರ್, ಅಂದು ನಿನ್ನ ತಾಯಿ ತಂದೆಯೇನು ನಿನ್ನ ಕಣ್ಣು ಮುಂದೆ ಸಹಿಸಿದರು? ಈ ದರ್ಪಣವಳು ಮರಂಬದಕ್ಕೂ ತಂತ್ರ ನಿನಗೆ ತಿಳಿಯಲಿಲ್ಲವೇನು? ನಿನ್ನ ಪ್ರಾಣ ಪಕ್ಷ ನೇಮನ ಪಾತ್ರ ಸೇರಿಸಿದರೆ ಇಂದು ನಾನು ಅಯೋಗ್ಯರುತ್ತಿದ್ದೆ. ಇರುವನ್ನು ಪಲಗಿಸಲ ಅಂಕುಶವೇಖೆ ಪ್ರೀತಿಯ ಅಮಲಿನಲ್ಲಿ ತೇಲಾಡುವ ನಿಮ್ಮ ಭವ್ಯ ಜೀವನನ್ನು ಸರ್ವನಾಶ ಮಾಡುವ ಯಮಕ್ಕಿಕ್ಕರ ಈ ನಾಗಲೋಕದ ಹದಿಪದೆ ಮುಂದಿನ ದೃಶ್ಯ ಮೂಲಿಕೆ ಮುಂದಿನ ದೃಶ್ಯ ಮೂಲಿಕೆ ನಿಮ್ಮ ಪ್ರೇಮ ಸಮಾಧಿ ಮಾಡೋದೇ ಈ ತರ್ಪರಾಜನ ಮುಂದಿನ ಜಲ. ಅವನಿಂದಲೇ ಈ ದೇಶದಲ್ಲಿ ಹೊಸ ಸಾಮ್ರಾಜ್ಯವನ್ನು ಕಟ್ಟಿ ಆ ಸಾಮ್ರಾಜ್ಯದಲ್ಲಿ ಮಹಾರಾಜನಾಗಿ ಬೆರೆದ ಅವನಿಗೆ ಈ ಸರ್ಪನ ಕೈಯಿಂದ ವಿಷ ಬೆರೆಸೆ ಅವನನ್ನು ಅಂತ್ಯ ಮಾಡುವುದೇ ಈ ನಾಟಕದ ಕೊನೆಯ ಪುಟ. ನಾನು ಸೈಲೆಂಟ್ ಆಗಿದ್ರೆ ಕಿಚ್ಚ ವೈಲೆಂಟ್ ಆದ್ರೆ ಆದವರಿಗೆ ನಾನು ತಿರುಪತಿ ನನ್ನ ನಂಬಿ ನನ್ನ ನಂಬಿ ಬದರಿಗೆ ನಾನು ನಲ್ಲ. ಚಿಕ್ಕ ಚಿಕ್ಕ ಮಾತಾಡಿದವರಿಗೆ ನಾನು ವೀರ ಮದಕರಿ ನಾಯ್ಕಾ.